ನಿಮಗೆ ಕೆಮ್ಮು ಮತ್ತು ನೆಗಡಿ ಬೇಗ ವಾಸಿ ಆಗಬೇಕಾ? ಹಾಗಾದರೆ ಇದನ್ನು ಮಾಡಿ. ಒಂದು 8ರಿಂದ 10 ತುಳಸಿ ದಳಗಳನ್ನು ತಗೊಂಡು ಅದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದರ ರಸವನ್ನು ತೆಗೆದು ಅದಕ್ಕೆ ಒಂದು ಚಮಚ ಆಗುವಷ್ಟು ಜೇನುತುಪ್ಪವನ್ನು ಬೆರೆಸ್ಬಿಟ್ಟು ತಗೊಳ್ಳೋದ್ರಿಂದ ನಿಮಗೆ ಬೇಗನೆ ನಿವಾರಣೆ ಆಗುತ್ತೆ. ಹಾಗೆ 1 ಇಂಚು ಶುಂಠಿಯನ್ನು ನಿಮ್ಮ ಹಾಲಿನೊಂದಿಗೆ ಬೆರೆಸ್ಬಿಟ್ಟು ಅದನ್ನು ಕುದಿಸಿ ನಂತರ ಕುಡಿಯೋದ್ರಿಂದ ಬೇಗನೆ ಕೆಮ್ಮು ಮತ್ತು ನೆಗಡಿ ವಾಸಿಯಾಗುತ್ತೆ. 1ರಿಂದ 2 ಲವಂಗದ ಪುಡಿಯನ್ನು ಮಾಡಿಬಿಟ್ಟು ಅದಕ್ಕೆ 1 ಚಮಚ ಜೇನುತುಪ್ಪವನ್ನು ಬೆರೆಸಿ ತಿನ್ನೋದ್ರಿಂದ ನಮ್ಮ ನೆಗಡಿ ಅಥವಾ ಕೆಮ್ಮು ಬೇಗ ವಾಸಿ ಆಗುತ್ತೆ. ಇದನ್ನು 1ರಿಂದ 2 ದಿನ ಮಾಡ್ತಾ ಇದ್ದ ಹಾಗೆ ನಿಮಗೆ ರಿಸಲ್ಟ್ಸ್ ಕಾಣಿಸುತ್ತೆ.